ನಾನ್ ರಾಜಿ ಸೆಲೆಕ್ಟ್. ಎಲ್ಲರೂ ಕುಡಿತಿದ್ದೀವಿ ಗೈಸ್, ಒಂದು ಒಳ್ಳೆ ನಿದ್ದೆ ಎದ್ದು ಚನ್ನಪಟ್ಟಣ ಟು. ಇಲ್ ನೋಡಿ ನಮ್ಮ ಅಣ್ಣನ್ ಬೆನ್ನು, ಕನ್ನಡಕ ಮಾತ್ರ ಬಿಸ್ತಿಲ್ಲ ಹೊಸದು ಅಂತ. ಬೆನ್ನು ನೋಡಿ ಇಲ್ಲಿ ಎಷ್ಟು ಒದ್ದೆ ಆಗಿರೋದು ಅಂದ್ರೆ. ಗೈಸ್, ನನ್ನ ಯೂಟ್ಯೂಬ್ ಮೇಲೆ ಆಣೆ ಇಡ್ಸಿ ಏನೋ ಕೇಳ್ಕೊತಾಳೆ ಗೈಸ್. ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ಸೊ ಇವಾಗ ನಾನು ಈ ತರ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಕಾಲೇಜ್ಗೆಲ್ಲ ಇವಾಗ ಮಧು ಅವ್ರ ಮನೆಗೆ ಹೋಗಿ ಮಧುನ ಪಿಕ್ ಮಾಡಿಕೊಂಡು, ಅವಳು ಕೆಎಸ್ಆಪುರದಲ್ಲಿದ್ದಾಳೆ, ಅಲ್ಲಿಂದ ಪಿಕ್ ಮಾಡಿಕೊಂಡು ಬ್ಯಾಂಗ್ಳೂರ್ಗೆ ಹೋಗ್ಬೇಕು. ಸೊ ಇವತ್ತು ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಕೆಲಸ ಇದೆ. ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೀವು ನೋಡ್ಬೋದು. ಸೊ ನಮ್ಮ ನಿಖಿಲ್ ರವೀಂದ್ರ ಅವರು ರೆಡಿ ಆಗಿದ್ದಾರೆ ಬೆಳಿಗ್ಗೆ. ನಿನ್ನೆ ಎಚ್ ಡಿ ಕೋಟೆಗೆ ಹೋಗಿದ್ದಾರೆ, ಕೇರಳ ಬಾರ್ಡರ್ ಹತ್ರ ಹೋಗಿ ಕೇರಳದಿಂದ 5 ಗಂಟೆಗೆ ಎದ್ದು, ಎಷ್ಟು ಗಂಟೆಗೆ ಎದ್ದು? 5 ಗಂಟೆಗೆ ಎದ್ದು ಪಾಪ ಬಂದು ಸ್ನಾನ ಮಾಡಿ ರೆಡಿ ಆಗಿದ್ದಾರೆ. 7 ಗಂಟೆ ಆಗಿದೆ ಇವಾಗ. ನನಗೆ ಕಿತ್ಬಿಟ್ಟ ಕೊಡು, ತಿನ್ಕೋತೀನಿ. ಅಲ್ಲೊಂದೈತೆ, ಇನ್ನೊಂದು ಕೇಳು. ನಿಮಗೆ ಕಿತ್ಬಿಡು, ಅದು ಬಿದ್ದಿದ್ದೋದ್ದು ಆಮೇಲೆ. ಅಯ್ಯೋ, ಇದು ಅದಕ್ಕಿಂತ ದಪ್ಪ ಐತೆ. ಅಪ್ಪಾ, ಬಾಯಲ್ಲಿ ನೀರು ಬರ್ತೈತೆ. ರೆಡಿ? ಯಾರು ಇಲ್ಲ ಮನೇಲಿ, ಖಾಲಿ ಖಾಲಿ. ನಮ್ಮನ್ನ ವೆಲ್ಕಮ್ ಮಾಡೋರು ಯಾರು ಇಲ್ಲ. ಮಧು, ಐರನ್ ಮಾಡ್ಕೋತಾ ಇದ್ದೀನಿ ಮಧು ಮನೆಗೆ ಬಂದು. ಐರನ್ ಬಾಕ್ಸ್ ತಗೊಂಡ್ರು, ಐರನ್ ಸ್ವಿಚ್ಗೆ ಸ್ವಿಚ್ಚೇ ಆಗಲ್ಕಾಯ್ತಾ ಇಲ್ಲ ನಮ್ದು. ಈಗ ಮಧು ಇಲ್ಲಿ ಕರ್ಕೋಗ್ತಾಳೆ. ಹೀಗೆ ಹೋಗೋದು, ಎಲ್ಲಿಗೆ ಹೋಗೋದು ಮಧು? ಜಯನಗರ್. ನಾವು ಹಿಂದೆ ಬರ್ತೀನಿ, 1 ಗಂಟೆ ಆಗುತ್ತೆ ಹೋಗಿ, ನಾ ಹಿಂದೆ ಬರ್ತೀನಿ. ಓಕೆ ಅಣ್ಣ, ಬಾಯ್ ಬಾಯ್ ಬಾಯ್. ಕುಡಿತಿದ್ದೀವಿ ಗೈಸ್, ಒಂದು ಒಳ್ಳೆ ನಿದ್ದೆ ಎದ್ದು ಚನ್ನಪಟ್ಟಣ ಟು. ಥ್ಯಾಂಕ್ ಯು ಅಂಕಲ್. ಚನ್ನಪಟ್ಟಣದಿಂದ ಇಲ್ಲಿ ತನಕ ನಿದ್ದೆ ಮಾಡಿದೆ. ಒಂದ್ಸಲ ತಿರುಪತಿಗೆ ಹೋಗಿದ್ವಿ, ಮೈಸೂರಿಂದ ತಿರುಪತಿವರೆಗೂ ಮಲಗಿದ್ಲು, ಮತ್ತೆ ತಿರುಪತಿಯಿಂದ ಮೈಸೂರ್ವರೆಗೂ ಮಲಗಿದ್ಲು. ಇವಾಗ ಚನ್ನಪಟ್ಟಣದಿಂದ ನೋಡಿ ಕರೆಕ್ಟ್ ಆಗಿ ಲೊಕೇಶನ್ ಬಂದಿದೀವಿ, ಅಲ್ಲಿವರೆಗೂ ಬೇಗ ಎದ್ನಲ್ಲೇ. ಮತ್ತೆ ನೀನ್ 4 ಗಂಟೆಗೆ ಎದ್ದ? ನಾನ್ 6 ಗಂಟೆಗೆ ಎದ್ದೆ. ಇವಾಗ ಡೈಲಿ 6 ಗಂಟೆಗೆ ಹೇಳ್ತೀನಲ್ಲ ನಿದ್ದೆ. ಓ ಮೈ ಗಾಡ್. ಓಕೆ, ಕುಡಿರಿ. ಇಲ್ಲಿ ನೋಡಿ ನಮ್ಮ ಅಣ್ಣನ್ ಬೆನ್ನು, ಕನ್ನಡಕ ಮಾತ್ರ ಬಿಸ್ತಿಲ್ಲ ಹೊಸದು ಅಂತ. ಬೆನ್ನು ನೋಡಿ ಇಲ್ಲಿ ಎಷ್ಟು ಒದ್ದೆ ಆಗಿರೋದು ಅಂದ್ರೆ, ಎ ಸಿ ವರ್ಕ್ ಆಗ್ತಾ ಇಲ್ಲ. ಅವರು ಬೇವ್ತಗೋರಾ? ನಮ್ಗೆ ಓಕೆ, ಅದಕ್ಕೆ ಸ್ವಲ್ಪ ಎ ಸಿ ಇಲ್ದೇನೆ ತಿರ್ಗಾಡೋದನ್ನ ಕಲಿಬೇಕು, ಆಗ ಎಲ್ಲ ಅಭ್ಯಾಸ ಆಯ್ತದೆ. ಲಿಪ್ಸ್ಟಿಕ್ ಹಾಕೊಂಡು ಹೊರಡುವ. ಅವರು ಅಲ್ಲಿ ಶೂಟ್ ಮಾಡ್ತಾ ಇದ್ದಾರೆ ಅಲ್ಲಿ. ಸೊ ನಾವಿಲ್ಲಿ ಗೋಲ್ಗಪ್ಪ ತಿಂತ ಇದ್ದೀವಿ. ಏನಂತೀಯಪ್ಪ? ಹಾ ಹೇಳೋ, ಮಾತಾಡೋ. ಬರೀ ನಗ್ತಾನೆ ಗುರು ಅಷ್ಟೇ. ಹಾ, ಡೈಲಾಗ್ ಮರ್ತೋದ್ಲು. ಓದ್ಲು ಓದ್ಲು. ಒಂದ್ಸಲ ಸಲ್ಯೂಟ್. ಟಿಡಿನ್ ಟಿನ್ ಟಿಡಿನ್ ಟಿನ್ ಮುಸ್ತಫಾ ಟಿಡಿನ್ ಟಿನ್. Next straight, smile, just walk.
ನಾಟ್ ಸಪೋಸ್ ಟು ಶೌಟ್ ಯಟ್ ಎರಡ್ ನಿಮಿಷ ಆದ್ರೆ ಹೋಗ್ಬಾರ್ದು ಎರಡನೇ ಕಪ್ಪ ಆಯ್ತಾ ಸಂಪ್ರದಾಯ ಸಂಪ್ರದಾಯವಾಗಿ ಅಗುಕಲಕುಲಾಗಿ ಸಂಪ್ರದಾಯ ಸಂಪ್ರದಾಯ ಹಾಗೂ ಕಲಕುಲಿಗೆ ಸಾಂಪ್ರದಾಯಿಕವಾಗಿ ಸಂಪ್ರದಾಯಿಕವಾಗಿ ನನ್ನ ಯೂಟ್ಯೂಬ್ ಮೇಲೆ ಆಣೆ ಇಡ್ಸಿ ಏನೋ ಕೇಳ್ಕೊತಾಳೆ ಗೈಸ್, ನನ್ನ ಯೂಟ್ಯೂಬೇ ಬೇಕಿತ್ತ? ಓ, ನಿನ್ನ ಯೂಟ್ಯೂಬ್ ಅಂದ್ರೆ ನಂಗೆಲ್ಲ ಭೇದ ಭಾವ ಮಾಡಲ್ಲ. ಏನ್ ವಿಷಯ ಅದು? ಇವಾಗ ನಾವು ಊಟಕ್ಕೆ ಬಂದಿದ್ದೇವೆ, ಕೋಕ್ ಮಾತ್ರ ಕೊಟ್ಟಿದ್ದಾರೆ, ಊಟ ಇನ್ನೂ ಬಂದಿಲ್ಲ, ಹೊಟ್ಟೆ ಹಸಿದಿದೆ, ಟೈಮು 4 ಗಂಟೆ ಹತ್ತತ್ರ. ಸೊ ಈಗ ಮಧುನ ಬಿಟ್ಬಿಟ್ಟು ನಾವು ಹೋಗ್ತೀವಿ ಮೈಸೂರಿಗೆ. ಆ ಥರ ಎಲ್ಲ ಮಾಡ್ತೀವ ನಾವು. ಈಗ ನಾವು ಹೋಯ್ತೀವಿ ಅಂದ್ವಾ, ನೀನೇ ಹೋಗು ಅಂತಿರೋದು. ನಾವ್ ಹಂಗೆಲ್ಲ ಹೋಗಲ್ಲ. ಏಯ್, ಹೋಯ್ತಿದ್ದ ನಾನು. ಬಿರಿಯಾನಿ ರೈಸ್ ಏನ್ ಇಷ್ಟು ಬಂದೈತೆ, ಎರಡೇ ಸಾಕು ಅಂದ್ಬಿಟ್ಟು, ಕಡಿಮೆ ಕಡಿಮೆ ಬರುತ್ತೆ ಅಂದ್ಬಿಟ್ಟು ಎಷ್ಟೊಂದು ಆರ್ಡರ್ ಮಾಡಿದ್ವಿ, ಬಟ್ ಜಾಸ್ತಿ ಜಾಸ್ತಿ ಬಂದಿದೆ. ಎಲ್ಲ ಬೋನ್ಲೆಸ್ಸಾ? ಏನದು? ಚಿಲ್ಲಿ ಚಿಕನ್. ಬಂದ್ರು ಮೇಡಮ್. ಅಣ್ಣ ತಂಗಿ ರಾಮ್ರಾಜ್ಗೆ ಸಲ್ಯೂಟ್. ರಾಮ್ರಾಜ್ಗೆ ಸಲ್ಯೂಟ್. ಸಾಂಗ್ ಹೇಳ್ಬಿಡಿ, ಸಾಂಗ್ ಹೇಳ್ಬಿಡಿ. ರಾಮ್ರಾಜ್ಗೆ ಸಲ್ಯೂಟ್. ರಾಮ್ರಾಜ್ಗೆ ಸಲ್ಯೂಟ್. ಅಣ್ಣ ಇಲ್ಲಿ ಸಲ್ಯೂಟ್, ಕಾಲ್ ಹೊಡಿರಿ. ರಾಮ್ರಾಜ್ಗೆ ಈಗ ಬರುತ್ತೆ. ಈಗ ರಾಮ್ರಾಜ್ಗೆ ಸಲ್ಯೂಟ್. ಡನ್. ಈಗ ನಿಮ್ದು ಹೋಗಿ. Join the excitement and create your special moments with Ramraj Cotton. So even the store alle nimge wide range of dhotis, sarees, hagu kurtas ashte alla matching outfits kuda sigutte. And create your unforgettable memories this Yugadi. Happy Yugadi. ಮಧುಗೌಡ ಅವರು ಹೊರಟಿದ್ದಾರೆ,
ಓಕೆ ಗೈಸ್ ಬೈ, ಟೇಕ್ ಕೇರ್, ಬೈ ಬೈ. ಪಾರ್ಸಲ್ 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 ಬೈ. ಮತ್ತೆ ಯಾವಾಗ ನೋಡೋಣ, ಕಾಲಕುಡಿ ಬಂದಾಗ. ಓಕೆ ಹೋಗಿ. ಓಕೆ ಬೈ ಮದರಿನ. ಸರಿ ಬಾಯ್, ಹುಷಾರು. ಚಲೋ, ಸಿ ವಿ ಟೇ ಕೊಡ್ಬೇಕಿತ್ತು ಅವಳಿಗೆ. ಗೈಸ್ ಮನೆಗೆ ಬಂದ್ವಿ, ನಿದ್ದೆ ಬಡಿತಾ ಇದೆ, ನಿದ್ದೆ ಎಳಿತಾ ಇದೆ, ಕುತ್ತು ಕುತ್ತು ಕುತ್ತು. ನಮ್ಮ ಅಣ್ಣನ ಕಣ್ಣು ತೋರಿಸ್ತೀನಿ ನೋಡಿ. ಏನು ಗುರು ಹಿಂಗಿದ್ಯಾ ಅವನಿಗೆ ಇವಾಗ? ಓಹೋ, ಇವಾಗಲೂ ತ್ಯಾವ ಇಷ್ಟೊಂದು ಒದ್ದೆ ಆಗುತ್ತಣ್ಣ. ಅದಕ್ಕೆ ಎಲ್ಲದರಲ್ಲೂ ಅಡ್ಜಸ್ಟ್ ಆಗಬೇಕು. ಎ ಸಿ ಎ ಸಿ ಎ ಸಿ ಅಂದರೆ ಸೊ ನನ್ನ ಓ ಸಿ ನೋಡಿದ್ದು, ನನ್ನ ಐರನ್ ಬಾಕ್ಸ್ ನೋಡಿ ಗೈಸ್. ಹೊಸ ಐರನ್ ಬಾಕ್ಸ್ ತಗೊಬಂದೆ, ಬಟ್ ಈ ಸುಚ್ಚು ದೊಡ್ಡದು, ಅದು ನಾನು ಚಕ್ಕೇ ಮಾಡ್ಕೊಂಡಿಲ್ಲ. ಇದು ಯಾವ ಪ್ಲೆಗ್ಗೂ ಆಯ್ತಾ ಇಲ್ಲ, ಇದೆಲ್ಲ ಚಿಕ್ಕ ಚಿಕ್ಕದು. ಅಣ್ಣ ಏನು ಮಾಡೋದು ಇವಾಗ ಇದಕ್ಕೆ? ಅದು ಅಲ್ಲಿ ಇದೆ ನೋಡಿ, ಅಷ್ಟು ಅದು ಎ ಸಿದಾ? ಅಷ್ಟು ದೊಡ್ಡ ಪ್ಲೆಗ್ ಬೇಕು. ಇಲ್ಲಿ ನಮ್ಮ ಮನೇಲಿ ಯಾವುದು ಅಷ್ಟು ದೊಡ್ಡದಿಲ್ಲ, ಎಲ್ಲ ಮೇಲ್ ಮೇಲೆ ಐತೆ, ಮೇಲ್ ಹಾಕೋಕ್ಕೆ ಆಗಲ್ಲ. ಹಾಗಾಗಿ ಇಲ್ಲಿ ನೋಡಿ, ಈ ಐಕ್ಳು ಅವಸ್ಥೆ ನೋಡಿ. ಚಿಕನ್ ಕಾಲು ನೋಡಿ, ಕೋಳಿ ಕಾಲನ್ನ ಮನೆ ಒಳಗಡೆ ಎಲ್ಲ ತಗೊಬಂದು ತಿನ್ನೋದು. ಏನು ಇವತ್ತು ನಿಮ್ಮ ಅಮ್ಮನ ಮೀಟ್ ಮಾಡ್ಕೊ ಬಂದೆ? ಸರಿ ಅಷ್ಟೇ, ಕತೆ ಮುಗೀತು, ಹೋಗಿ ಮಲ್ಕೊಳ್ಳಿ, ಪಾಚ್ಕೊಳ್ಳಿ. ಎಲ್ಲೈತೆ? ಆಯ್ತಾ? ಅದೇ ಅನ್ಕೊಂಡೆ, ಆ ಥರದ್ದು ಒಂದು ಸುಚ್ಚು ಇಡಲ್ವಾ ಅಂತ. ನಾನು ಇವಾಗ ಇಲ್ಲಿ ಗಂಟ ತಂದು ಐರನ್ ಮಾಡ್ಕೊಳ್ಳ. ಬೇಡಪ್ಪ ನೀನು ಹಾಕ್ಸ್ಬಿಡು, ಇಲ್ಲಿಗೆ ಅಡ್ಜಸ್ಟ್ ಆಗೋದ್ರೆ ಇಲ್ಲೇ ಮಾಡ್ಕೊ ಅಂದ್ಬಿಡ್ತೀಯ. ಡೈಲಿ ತಗೊಬಂದು ನನ್ನ ರೂಮ್ಗೆ ಹಾಕ್ಸು. ಏನಾದರೂ ಏನು ಹಾಕ್ಸ್ಬೋದು ಫಿಶಕ್ಕೆ, ಫುಡ್ಡಕ್ಕು? ಹಾಯ್ ಹಾಯ್, ಬಾ ಮೀನು ಇಟ್ಕೊಡ್ತೀನಿ, ಬಾ ತಿನ್ಕೊಳ್ಳುವೆ. ಗುಡ್ ಮಾರ್ನಿಂಗ್ ಗೈಸ್. ಸೊ ಇವಾಗ ರೆಡಿಯಾಗಿ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಟೈಮ್ ಆಲ್ರೆಡಿ 8:30 ಆಗೋಗಿದೆ. ಸೊ 9 ಗಂಟೆ ಇರೋದು ಕಾಲೇಜು, 8:30 ಅಷ್ಟರಲ್ಲಿ ಮನೆ ಬಿಟ್ಟರೆ ಹಾಫ್ ಆನ್ ಅವರ್ ಬೇಕು ಹೋಗೋಕ್ಕೆ. ಸೊ ಯಾ, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಟು NR ಟಾಕೀಸ್ ಮಧುಗಡ ಯೂಟ್ಯೂಬ್ ಚಾನಲ್, ನೇಷನ್ ಎಕ್ಲಿ ವ್ಲಾಗ್ಸ್ ಹಾಗೂ NR ಪ್ರೊಡಕ್ಷನ್ ಹೌಸ್. ಸೊ ನೆಕ್ಸ್ಟು ಯಾವ ಥರ ವ್ಲಾಗ್ ಬೇಕು ಅಂತ ಕಮೆಂಟ್ ಮಾಡಿ. ಬಾಯ್.